ಹಲೋ, ಗುಡ್ ಮಾರ್ನಿಂಗ್ ಎಲ್ರಿಗೂ. ನಾನಿವತ್ತೊಂದು ನಿಮಗೆ ಶೀತಕ್ಕಾಗುವ ಸ್ಪೆಷಲ್ ಟೀ ಹೇಗೆ ಮಾಡೋದು ಅಂತ ಹೇಳ್ತೇನೆ. ಅಂದರೆ ಗಂಟ್ಲೆಲ್ಲ ಸ್ವಲ್ಪ ಒಣಗಿದ ರೀತಿಯಲ್ಲಿ ಇರುತ್ತೆ. ಶೀತ ಆದಾಗ ಜಾಸ್ತಿ ಅದು ಗಂಟ್ಲು ಕೆರೆತ ಅದೆಲ್ಲ ಇರುತ್ತೆ. ಅದಕ್ಕೆ ಈ ಟೀ ತುಂಬ ಒಳ್ಳೆಯದಾಗ್ತದೆ. ಅದಕ್ಕೆ 1 ಟೀ ಸ್ಪೂನು ಇದು ಟೀ ಪೌಡ್ರ್, ಮತ್ತು ನೋಡಿ ಇದು ಏಲಕ್ಕಿ, ಮತ್ತು ಇದು ಒಣಗಿದು ಶುಂಠಿ, ಇದು ನಾನೇ ಒಣಗಿಸಿದ್ದು, ಇದು ಶುಂಠಿ ಮತ್ತು ಪೆಪ್ಪರ್, ಮತ್ತು 2 ತುಳಸಿ ಎಲೆ, ಕಪ್ಪು ತುಳಸಿ, ಮತ್ತು ಕಲ್ಲು ಸಕ್ಕರೆ ಬೇಕಾದವರು ಹಾಕ್ಬೋದು, ಬೇಡದಿದ್ದರೆ ಸ್ಕಿಪ್ ಮಾಡ್ಬೋದು. ಆಮೇಲೆ ಇದು ಲೆಮನ್ ಗ್ರಾಸ್ ಉಂಟಲ್ಲ, ತಾದು ಎಲೆ, ಟೀಗೆಲ್ಲ ಹಾಕ್ತಾರೆ ಹೆಚ್ಚಾಗಿ ಎಲೆ. ದಿವಸ ಮನೆಯಲ್ಲಿ ಇತ್ತು ನಮ್ಮದು ಅದು. ಇದು ತುಂಬ ಒಳ್ಳೆಯದಾಗ್ತದೆ. ಇದು ಟೀ ಸ್ವಲ್ಪ ಕುಡಿದ್ರೆ ಸಾಕು, ಮತ್ತು ಕುದಿಬೇಕಾದ್ರೆ ಸಹ ತುಂಬ ಪರಿಮಳ ಇದ್ರದ್ದು. ಮಾಡಿ ಒಂದು ಸಲ ಟ್ರೈ ಮಾಡಿ. ನಾನು ಹೇಗೆ ಮಾಡು, ಈಗ ನೀರು ಕುದಿಲಿಕ್ಕೆ ಇಟ್ಟಿದ್ದೇನೆ, ತೋರಿಸ್ತೇನೆ. ಈಗ ನೀರು ಕುದಿಲಿಕ್ಕೆ ಇಟ್ಟಿದ್ದೇನೆ ನೋಡಿ. ಈಗ ಟೀ ಪೌಡ್ರನ್ನು ಹಾಕುವ. ಫಸ್ಟಿಗೆ ಸ್ವಲ್ಪ ಟೀ ಪೌಡ್ರ್ ಕುದಿಬೇಕು. ಇದು ನೀರಲ್ಲಿ ಕುದಿಬೇಕು ಟೀ ಪೌಡರ್. ಇದು ಕುದಿಲಿ. ಈಗ ನೋಡಿ ಶುಂಠಿ ಹಾಕ್ತೀನಿ, ಶುಂಠಿ. ಆಮೇಲೆ ಇದು ಪೆಪ್ಪರ್ ಎಲ್ಲ ಜಜ್ಜಿ, ಇದು ಪೆಪ್ಪರನ್ನು ಜಜ್ಜಬೇಕು ಅದು. ಆಮೇಲೆ ಇದು ಏಲಕ್ಕಿ ಕೂಡ ಜಜ್ಜಿ ಹಾಕಬೇಕು. ಆಮೇಲೆ ತುಳಸಿ ಎಲೆ 2 ಸಾಕು, ಜಾಸ್ತಿ ಹಾಕೋದು ಬೇಡ. ಆಮೇಲೆ ಇದು ಟೀ ಎಲೆ, ಲೆಮನ್ ಗ್ರಾಸ್, ಆಮೇಲೆ ಕಲ್ಲು ಸಕ್ಕರೆ ಒಟ್ಟಿಗೆ ಹಾಕಬೇಕು. ನಿಮಗೆ ಎಷ್ಟು ಬೇಕು ಅಷ್ಟು ನೀರನ್ನು ಇಡಿ. ನಾನು 1 ಮಗ್ಗಲ್ಲಿ ಇಟ್ಟಿದ್ದೇನೆ ಸ್ವಲ್ಪ ನೀರು. ಒಬ್ಬರಿಗೆ ಆದರೆ ಸ್ವಲ್ಪ ಇಟ್ಟರೆ ಸಾಕು. ಇದು ಒಳ್ಳೆ ಕುದಿಬೇಕು. ಡಿಕಾಕ್ಷನ್ ಬೇಕಾದವರು ಡಿಕಾಕ್ಷನ್ ಕುಡಿಬೋದು, ಮತ್ತು ಹಾಲು ಬೇಕಾದರೆ ಹಾಲು ಹಾಕ್ಬೋದು. ಇದು ತುಂಬ ಒಳ್ಳೆಯದು. ಈ ಒಂದು 2-3 ಸಲ ನೀವು ಮಾಡಿ ಕುಡಿಯುವಾಗಲೇ ನಿಮಗೆ ಇದು ಥ್ರೋಟ್ ಎಲ್ಲ ಕರೆಕ್ಟ್ ಕ್ಲಿಯರ್ ಆಗುತ್ತೆ. ಮತ್ತು ಮಾಡಿ ನೋಡಿ. ಕುದಿಬೇಕಾದ್ರೆ ತುಂಬ ಪರಿಮಳ, ಇದು ಇಡೀ ಮನೆ ಪರಿಮಳ ಬರುತ್ತೆ ಮಾತ್ರ. ಬೇಕಾದವರು ಡಿಕಾಕ್ಷನ್ ಸಹ ಕುಡಿಬೋದು. ನಾನು ಹಾಲು ಹಾಕ್ತೇನೆ. ಸ್ವಲ್ಪ ಕುದಿಬೇಕು, ಇದು 2 ನಿಮಿಷ ಕುದಿಬೇಕು. ಶೀತಕ್ಕಾಗುವ ಸ್ಪೆಷಲ್ ಟೀ ನಂದು ರೆಡಿ ಆಯಿತು ನೋಡಿ. ಎಲ್ಲರೂ ಮಾಡಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ನನಗೊಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಥ್ಯಾಂಕ್ ಯು.